ಹೆಸರಲ್ಲಿ ದ್ವೇಷ ಏಕೆ? ಪ್ರೇಮವಿಲ್ಲದೆ ನೀತಿ ಹೇಗೆ? ಜಾತಿ ಗೋಡೆಯ ಹಿಂದುಳಿನ ನಾಡು, ಮಾನವನ ಪ್ರಾಣವಿಷ್ಟು ಸಣ್ಣದು. ನ್ಯೂಜಿಲ್ಯಾಂಡ್ ಅವರ ಪ್ರೀತಿಯಿಂದ ಬಂದನು, ಕರ್ನಾಟಕದ ವಧು ಕನಸಲ್ಲಿ ನಿಂತಳು. ಆದ್ರೆ ಇದೇ ಹುಬ್ಬಳ್ಳಿಯಲ್ಲಿ ಮಗಳ ಜೀವ ಮುರಿದು ಹೋಯ್ತು ಜಾತಿ ಹೆಸರಲ್ಲಿ. ಜಾತಿ ಹೆಸರಲ್ಲಿ ಶಿಕ್ಷಣ ದೇಶ ಭಾಷೆ ದೊಡ್ಡದ, ಅಥವಾ ಜಾತಿಯ ನಶೆ ಇನ್ನೂ ದೊಡ್ಡದ? ಪ್ರಶ್ನೆಗಳು ಗಾಳಿಯಲ್ಲಿ ತೇಲುತ್ತಿದೆ, ಉತ್ತರಗಳು ಮಣ್ಣಿನಲ್ಲಿ ಹೂತು ಬಿಟ್ಟೆ ಹೋಗುತ್ತಿದೆ. ಒಂದು ಕಡೆ ವಿದೇಶದವನಿಗೆ ಕನ್ನಡತಿಯ ಗೌರವ, ಇನ್ನೊಂದು ಕಡೆ ಮನೆಯ ಮಗಳಿಗೆ ಕತ್ತಲು ಪ್ರೀತಿ ಒಂದು ದೀಪ. ಜಾತಿ ಅದನ್ನ ಆರಿಸುವ ಗಾಳಿ. ನಾವು ಭಾರತೀಯರೇ ಒಂದೇ ಅಂತ ನಂಬಿದರು, ನಿಜವಾಗಿಯೂ ಒಂದ ನಾವು ಹೃದಯ ಕೇಳುತ್ತಿದ್ದೆ. ಅಂಬೇಡ್ಕರ ಅಪ್ಪಾಜಿಯ ಘೋಷಣೆಯಂತೆ ನಾನು ಜನ್ಮದಿಂದ ಹಿಂದೂ, ಸಾಯುವಾಗ ಹಿಂದೂ ಆಗಿರಲ್ಲ ಅಂತ ಹೇಳಿ ಹೋದರು. ಅನ್ಯಾಯದ ಬಾಗಿಲು ಮುರಿದು ಕೆಲವು ವಿದ್ಯಾವಂತರ ಬಾಯಲ್ಲಿ ದೇವರ ಹೆಸರು, ಹೃದಯದಲ್ಲಿ ಮಾತ್ರ ದ್ವೇಷದ ಅಗ್ನಿ. ಕೇಳೋಕೆ ಧೈರ್ಯರಿಲ್ಲ, ಪ್ರಶ್ನಿಸೋಕೆ ಮನಸ್ಸಿಲ್ಲ. ಹಿಂದೆ ಓಡುವ ಜನ, ಅಜ್ಞಾನಕ್ಕೆ ಜೈಕಾರ. ಮಗಳ ಬದುಕಿಗೆ ಹೊಣೆ ಯಾರು? ತಂದೆಯೋ ಸಮಾಜವೋ ಜಾತಿಯೋ? ಉತ್ತರ ಮಣ್ಣಲ್ಲಿ ಬಿಟ್ಟಿದೆ. ಅದು ಎದ್ದೇಳುವ ದಿನದವರೆಗೂ ಭಾರತ ಮಹಾನಾಯಕ ಅಂದ್ರೆ ಅದು ಕೇವಲ ಕನಸೇ. ಬಸವಣ್ಣವರ ಮಾತಿಗೆ ಬೆಲೆಯಲ್ಲಿ ಬಂತು, ನಾಳೆ ಬೆಳಗೋ ಭವಿಷ್ಯಕ್ಕೆ ದಾರಿಯಲ್ಲಿದೆ. ಲಿಂಗಾಯತನೆಂದವನ್ನು ಮಾನವನಾಗೋದು ಹೀಗ ಕಷ್ಟವಾ? ಈ ಜಾತಿ ಮತದಾರರ ರಂಗದಲ್ಲಿ ಗೆಲುವೆ ಎಲಡಿದೆ. ನ್ಯೂಜಿಲ್ಯಾಂಡ್ ಅವರ ಪ್ರೀತಿಯ ಭವಿಷ್ಯ, ಇಲ್ಲಿ ಜಾತಿಯ ಹಿಂದಿನ ಕಾಲದ ವಿಷ. ಯಾರೋ ಕಟ್ಟಿತು ಜಾತಿ ಗೋಡೆಯಿಂದು, ಮಗಳ ದತ್ತದಿಂದಲೇ ಬಣ್ಣಗೊಂಡಿತು. ಜಾತಿ ಹೆಸರಲ್ಲಿ ಪ್ರೀತಿ ಸತ್ತಿತು, ಮಾನವತೆ ಅತ್ತಿತು.